ಒಂದ್ ಕಡೆ ಕೊರೋನಾ ಭೀತಿ ಮತ್ತೊಂದ್ ಕಡೆ ಬೆಲೆ ಏರಿಕೆಯ ಬಿಸಿ ಆಲ್ಮೋಸ್ಟ್ ಒಂದು 3-4 ವರ್ಷದಿಂದಲೂ ಕೂಡ ನಮ್ಮ ದೇಶದಲ್ಲಿ ಎಲ್ಲಾ ರೇಟ್ ಕೂಡ ಜಾಸ್ತಿ ಆಗಿದೆ ಇನ್ನ ಹಬ್ಬ ಬಂದಂತ ಸಂದರ್ಭದಲ್ಲಿ ಈ ಹೂವಿನ ಬೆಲೆನೂ ಕೂಡ ಅಷ್ಟೇ ಗಗನಕ್ಕೇರಿರುತ್ತೆ ಕೊರೋನಾ ಮಧ್ಯೆಯು ಸಡಗರದ ಹಬ್ಬಕ್ಕೆ ಜನರು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಯಾರ್ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ತಾರೆ ಅವರೆಲ್ಲರೂ ಕೂಡ ಸಡಗರ ಸಂಭ್ರಮದಿಂದನೇ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡ್ತಾ ಇರುವಂತದ್ದು ವರಮಹಾಲಕ್ಷ್ಮಿ ವ್ರತಾಚರಣೆಗೆ ಬೆಲೆ ಏರಿಕೆಯ ಬಿಸಿ ಕೂಡ ತಡ್ತಾ ಇದೆ ಈ ಗೌರಿ ಗಣೇಶ ಹಬ್ಬ ದೀಪಾವಳಿ ಈ ರೀತಿಯಾಗಿ ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಮಾಡ್ತಾರೆ ಬಟ್ ನಾನು ಆಗ್ಲೇ ಹೇಳಿದೆ ಸ್ಟಾರ್ಟಿಂಗ್ ಅಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಮಾಡೋದಿಲ್ಲ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಅಂದ್ರೆ ಒಂದು ಸ್ವಲ್ಪ ಮಟ್ಟಿಗಾದರೂ ಇದರೆ ಅಂತನೇ ಅರ್ಥ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡುವಂತವರು ಸೋ ಸಹಜವಾಗಿ ಒಂದು ಸ್ವಲ್ಪ ಬೆಲೆ ಏರಿಕೆ ಇದ್ದರೂ ಕೂಡ ಹಬ್ಬವನ್ನ ಮಾತ್ರ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಅವರು ಮಾರ್ಕೆಟ್ ಗಳಲ್ಲಿ ಹೂವು ಹಣ್ಣು ದರ ಕೇಳಿದ್ರು ಕೂಡ ತಲೆ ತಿರುಗುತ್ತೆ ಹಂಗೆ ರೇಟ್ ಜಾಸ್ತಿ ಆಗಿರುವಂತದ್ದು ಈಗ ಆಲ್ರೆಡಿ ನೋಡ್ತಾ ಇದೀವಲ್ಲ ಪ್ರತಿದಿನ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಆಗುವ ಟೈಮ್ ನಲ್ಲಿ ಜನಕ್ಕೆ ಪ್ರತಿದಿನನು ತಲೆ ತಿರುಗ್ತನೇ ಇರುತ್ತೆ ಇನ್ನ ಈ ಹೂವಿನ ಬೆಳೆ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಆ ಹೂವಿನ ಬೆಲೆಯನ್ನ ನೋಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಶಾಕ್ ಕೂಡ ಆಗಿ ಆಗುತ್ತೆ ಹಬ್ಬದ ವೇಳೆ ಗಗನಕ್ಕೇರಿದೆ ಹೂವು ಹಣ್ಣುಗಳ ದರ ಇನ್ನ ಈ ಹಿಂದೆನೂ ಕೂಡ ಹಣ್ಣುಗಳ ರೇಟ್ ಅಂತೂ ಜಾಸ್ತಿನೇ ಇದೆ 250 ರೂಪಾಯಿಗಿನ್ನ ಕಮ್ಮಿ ಇಲ್ಲವೇ ಇಲ್ಲ ಸೇಬು ಎಲ್ಲದು ಕೂಡ ಇನ್ನ ಈ ಟೈಮ್ ನಲ್ಲಂತೂ ಇನ್ನು ಜಾಸ್ತಿನೇ ಆಗಿರುವಂತದ್ದು ಏಲಕ್ಕಿ ಬಾಳೆಹಣ್ಣು 70 ರೂಪಾಯಿ ಇದೆ ಅನಾನಸ್ 50 ರೂಪಾಯಿ ದಾಳಿಂಬೆ 200 ರೂಪಾಯಿ ಮೋಸಂಬಿ 80 ರೂಪಾಯಿ ಆಲ್ಮೋಸ್ಟ್ ಒಂದು 10 ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ ಈ ಒಂದು ಹಬ್ಬದ ಟೈಮ್ ನಲ್ಲಿ ಈ ಹಿಂದಿನಿಂದಲೂ ಕೂಡ ಅಷ್ಟೇ ಇದೆ ಹಣ್ಣುಗಳ ರೇಟ್ ಮಾತ್ರ ಕಡಿಮೆನೇ ಆಗಿಲ್ಲ ಮಾರುಕಟ್ಟೆಗಳಲ್ಲಿ ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಕೆಆರ್ ಮಾರ್ಕೆಟ್ ಬಳಿಯಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಹಾಗೆ ಹುಬ್ಬಳ್ಳಿ ಮಾರ್ಕೆಟ್ ಇಂದ ನಮ್ಮ ಪ್ರತಿನಿಧಿ ಶಿವರಾಮ ಅಸುಂಡಿ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮೊದಲೇದಾಗಿ ಬೆಂಗಳೂರಿಗೆ ಹೋಗೋಣ ಅಲ್ಲಿ ಯಾವ ರೀತಿಯಾಗಿದೆ ಮಾರುಕಟ್ಟೆಗಳಲ್ಲಿ ಸಡಗರ ಸಂಭ್ರಮ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಣ ಎಸ್ ಮಂಜು ಪ್ರತಿಯೊಂದು ಹಬ್ಬ ಬಂದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಮಾರ್ಕೆಟ್ ನಲ್ಲಿ ಅದರಲ್ಲೂ ಸ್ಪೆಷಲಿ ಬೆಂಗಳೂರಿನಲ್ಲಂತೂ ತುಂಬಿ ತುಳುಕ್ತಾ ಇರ್ತಾರೆ ಜನ ಈ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ದಾರೆ ಬೆಂಗಳೂರಿನ ಜನ ಹೇಗಿದೆ ಮಾರ್ಕೆಟ್ ಇವತ್ತು ಎಸ್ ಖಂಡಿತ ಪೃಥ್ವಿ ನಾಡಿನಾದ್ಯಂತಲೂ ಕೂಡ ಅಷ್ಟೇ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಒಂದು ಸಂಭ್ರಮದಲ್ಲಿ ಮುಳುಗಿರುವಂತದ್ದು ಅದರಲ್ಲೂ ಕೂಡ ಪ್ರಮುಖವಾಗಿ ಇವತ್ತು ಹಬ್ಬ ಇದ್ರೂ ಕೂಡ ಅಷ್ಟೇ ಇವತ್ತು ಮುಂಜಾನೆಯ ಸಾವಿರಾರು ಸಂಖ್ಯೆಯಲ್ಲಿ ಜನರು ಹೂವನ್ನ ಖರೀದಿ ಮಾಡೋದಕ್ಕೆ ಕೇರ್ ಮಾರ್ಕೆಟ್ ಗೆ ಬಂದಿದ್ದಾರೆ ಎಕ್ಸಾಕ್ಟ್ ಆಗಿ ನಾನು ಕೇರ್ ಮಾರ್ಕೆಟ್ ನ ಫ್ಲೇವರ್ ನ ಮೇಲ್ಭಾಗದಲ್ಲಿ ಆ ಒಂದು ಫ್ಲೇವರ್ ನ ಮೇಲ್ಭಾಗದಿಂದ ನೀವು ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಜಾತ್ರೆ ಅಂತಿದೆ ಅಕ್ಷರಶಃ ಯಾಕಂದ್ರೆ ಅಷ್ಟೊಂದು ಸಂಖ್ಯೆಯಲ್ಲಿ ಇವತ್ತು ಜನ ಬಂದಿದ್ದಾರೆ ನಿನ್ನೆಗಿಂತಲೂ ಕೂಡ ಅಷ್ಟೇ ಇವತ್ತು ಜಾಸ್ತಿ ಜನ ಬಂದಿದೆ ಯಾಕಂದ್ರೆ ನಿನ್ನೆ ಕೂಡ ಅಷ್ಟೇ ನಾವು ಇಲ್ಲಿ ಬಂದಿದ್ವಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿರೋ ಇದೇ ರೀತಿಯಾದ ಕ್ರೌಡ್ ಇತ್ತು ಆದ್ರೆ ಇವತ್ತು ನಿನ್ನೆಗಿಂತಲೂ ಕೂಡ ಅಷ್ಟೇ ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಹೂವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ ಅದರಲ್ಲೂ ಕೂಡ ಅಷ್ಟೇ ಹೂವಿನ ಬೆಲೆ ಏನು ಕಮ್ಮಿ ಇಲ್ಲ ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಕೋವಿಡ್ ಇರುವಂತ ಕಾರಣಕ್ಕೋಸ್ಕರ ಹೂವಿನ ಬೆಲೆಗಳು ಕೂಡ ಅಷ್ಟೇ ಗಗನಕ್ಕೇರಿದೆ ಯಾಕಂದ್ರೆ ಒಂದು ಹಾರವನ್ನ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಸುಮಾರು 300-500 ರೂಪಾಯಿವರೆಗೂ ಹಣ ಕೊಡಬೇಕಾಗಿದೆ ಯಾಕಂದ್ರೆ ಅಷ್ಟೊಂದು ದುಬಾರಿ ಮಟ್ಟದಲ್ಲಿ ಕೂಡ ಅಷ್ಟೇ ಇವತ್ತು ಹೂವಿನ ಒಂದು ವ್ಯಾಪಾರ ಇದೆ ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿನ ಹೂವಿನ ವ್ಯಾಪಾರಸ್ಥರು ಕೂಡ ಹೇಳ್ತಿರುವಂತಹದ್ದು ಅಂದ್ರೆ ನಿನ್ನೆ ಜನಸಂಖ್ಯೆ ಕಡಿಮೆ ಇತ್ತು ಜೊತೆಗೆ ವ್ಯಾಪಾರ ಕೂಡ ಅಷ್ಟೇ ಜಾಸ್ತಿ ಆಯ್ತು ಇವತ್ತು ನೋಡೋಕೆ ಜನರು ಮಾತ್ರ ಜಾಸ್ತಿ ಇದ್ದಾರೆ ಹೊರತು ವ್ಯಾಪಾರ ಬಹುತೇಕ ಕಡಿಮೆ ಆಗ್ತಿದೆ ಅನ್ನುವಂತ ಮಾತನ್ನು ಕೂಡ ಅಷ್ಟೇ ಹೇಳ್ತಾ ಇದ್ರು ಜೊತೆಗೆ ಪ್ರಮುಖವಾಗಿ ಇನ್ನೊಂದು ನೀವು ಗಮನಿಸ್ತಾ ಇರಬಹುದು ಯಾವುದೇ ಹಬ್ಬ ಹರಿದಿನ ಅಂತ ಬಂದಂತಹ ವೇಳೆಯಲ್ಲಿ ಬೆಂಗಳೂರಿನ ಕೇರ್ ಮಾರ್ಕೆಟ್ಲೆ ಸಂಪೂರ್ಣವಾಗಿ ಇದೇ ರೀತಿಯಾಗಿರುತ್ತೆ ಅಂದ್ರೆ ಇಷ್ಟೊಂದು ಜನಸಂಖ್ಯೆ ಇರುತ್ತೆ ಸಾಮಾಜಿಕ ಅಂತರ ಅನ್ನುವಂಥದ್ದಿರಲ್ಲ ಜೊತೆಗೆ ಪರ್ಟಿಕ್ಯುಲರ್ ಆಗಿ ಯಾರೊಬ್ರು ಕೂಡ ಅಷ್ಟೇ ಮಾಸ್ಕ್ ಅನ್ನು ಕೂಡ ಅಷ್ಟೇ ಧರಿಸೋದಿರಲ್ಲ ಮಾಸ್ಕ್ ಕೂಡ ಅಷ್ಟೇ ಅವರ ಕುತ್ತಿಗೆ ಭಾಗಕ್ಕೆ ಬಂದಿರುತ್ತೆ ಅದು ಯಾರು ಕೂಡ ಅಷ್ಟೇ ಗಮನಿಸ್ತಾ ಇರಲ್ಲ ಅದೇ ರೀತಿ ವ್ಯಾಪಾರಸ್ಥರು ಪ್ರಮುಖವಾಗಿ ವ್ಯಾಪಾರಸ್ಥರು ಯಾವುದೇ ರೀತಿಯಂತ ಮಾಸ್ಕ್ ಅನ್ನು ಹಾಕೊಂಡಿರೋದಿಲ್ಲ
ಅದೇ ಒಂದು ಮಾಸ್ಕ್ ಹಾಕೊಳ್ಳದ ರೀತಿಯಲ್ಲಿ ಒಂದಿಷ್ಟು ಬಾರ್ಗೇನ್ ಅನ್ನು ಕೂಡ ಅಷ್ಟೇ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಒಂದು ಪಾಸಿಟಿವ್ ಕೇಸ್ ಏನಾದರೂ ಈ ಒಂದು ಸಂದರ್ಭದಲ್ಲಿ ಇದ್ದಂತ ವೇಳೆಯಲ್ಲಿ ಅವರಿಂದ ಸಾಕಷ್ಟು ಜನರಿಗೆ ಒಂದು ಸ್ಪ್ರೆಡ್ ಆಗುವಂತ ಸಾಧ್ಯತೆಗಳು ಕೂಡ ಅಷ್ಟೇ ಜಾಸ್ತಿ ಆಗಿರುತ್ತೆ. ಜೊತೆಗೆ ಪ್ರಮುಖವಾಗಿ ಮಾರ್ಷಲ್ ಗಳು, ಯಾಕಂದ್ರೆ ನೀವು ಗಮನಿಸ್ತಾ ಇರಬಹುದು ಯಾವಾಗ ಕ್ರೌಡ್ ಕೇರ್ ಮಾರ್ಕೆಟ್ ನಲ್ಲಿ ಜಾಸ್ತಿ ಆಗುತ್ತೋ ಆಟೋಮ್ಯಾಟಿಕ್ ಆಗಿ ಒಂದು ಮಾರ್ಷಲ್ ಗಳು ಕೂಡ ಅಷ್ಟೇ ಬರ್ತಾರೆ. ಆದ್ರೆ ಏನು ಮಾಡಕಾಗದಂತ ಸ್ಥಿತಿ, ಮಾರ್ಷಲ್ ಗಳು ಬಂದ್ರೂ ಕೂಡ ಅಷ್ಟೇ ಸಾಮಾಜಿಕ ಅಂತರ ನೋಡ್ತಾ ಇರಬಹುದು ನೀವು, ಯಾರೊಬ್ಬರಿಗೂ ಕೂಡ ಸಾಮಾಜಿಕ ಅಂತರ ಇಲ್ಲ. 3 ಅಡಿ ದೂರದಿಂದ ಇರಿ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ 1 ಅಡಿ ಕೂಡ ಅಷ್ಟೇ ದೂರ ಇಲ್ಲ, ಮತ್ತೆ 1 ಅಡಿ ಜಾಗನೂ ಕೂಡ ಇಲ್ಲ. ಆ ರೀತಿಯಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದುಕೊಂಡು ಬಿಟ್ಟು ಈ ಒಂದು ಹೂವನ್ನು ಮತ್ತು ಹಣ್ಣನ್ನು ಖರೀದಿ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಇಷ್ಟೊಂದು ಜನಸಂಖ್ಯೆ ಇರುವಂತ ಈ ಒಂದು ಕೇರ್ ಮಾರ್ಕೆಟ್ ನಲ್ಲಿ ಈ ರೋಡ್ ಕೂಡ ಇಲ್ಲೇ ಪಕ್ಕದಲ್ಲಿ ಇರುವಂತದ್ದು, ವೆಹಿಕಲ್ ಗಳು ಹಿಂಗೆ ಹೋಗಬೇಕು, ಬಸ್ ಗಳು ಹಿಂಗೆ ಹೋಗಬೇಕು, ಎಲ್ಲವೂ ಕೂಡ ಅಷ್ಟೇ ಟ್ರಾಫಿಕ್ ನ ಸಮಸ್ಯೆ ಕೂಡ ಅಷ್ಟೇ ಇಲ್ಲಿ ಉದ್ಭವ ಆಗ್ತಿರುವಂತದ್ದು. ಯಾಕಂದ್ರೆ ಕಳೆದ 1 ಗಂಟೆಯಿಂದಲೂ ಕೂಡ ಅಷ್ಟೇ ಇದೇ ರೀತಿ ಅಂತ ಕ್ರೌಡ್ ಈ ಒಂದು ಕೇರ್ ಮಾರ್ಕೆಟ್ ನಲ್ಲಿ ಇದೆ. ಜೊತೆಗೆ ವೆಹಿಕಲ್ ಗಳು ಕೂಡ ಅಷ್ಟೇ ಹೋಗೋದಕ್ಕೂ ಕೂಡ ಅಷ್ಟೇ ಕಷ್ಟ ಆಗ್ತಿರುವಂತದ್ದು. ಟ್ರಾಫಿಕ್ ಪೊಲೀಸ್ ಎಲ್ಲ ಒಂದು ರೀತಿ ಅರಸಾಹಸ ಪಡ್ತಿದ್ದಾರೆ, ಒಂದು ಕಡೆ ಇಲ್ಲಿಂದ ವ್ಯಾಪಾರಸ್ಥರನ್ನ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಮಾಸ್ಕ್ ಅನ್ನು ಹಾಕಿ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಮಾರ್ಷಲ್ ಗಳು ಕೊಡ್ತಿದ್ರೆ, ಮತ್ತೊಂದು ಕಡೆ ರೋಡ್ ಅನ್ನು ಕ್ಲಿಯರ್ ಮಾಡುವಂತ ಒಂದು ಅರಸಾಹಸವನ್ನ ಟ್ರಾಫಿಕ್ ಪೊಲೀಸರು ಪಡ್ತಿರುವಂತದ್ದು. ನಿಜಕ್ಕೂ ನೀವು ನೋಡ್ತಾ ಇರಬಹುದು, ಇನ್ನೊಂದು ಚಿಕ್ಕಪೇಟೆ ರಸ್ತೆಯನ್ನ ಗಮನಿಸ್ತಾ ಇರಬಹುದು ನೀವು, ಕೇರ್ ಮಾರ್ಕೆಟ್ ಸರ್ಕಲ್ ಇಂದ ಚಿಕ್ಕಪೇಟೆ ರಸ್ತೆ ಏನಿದೆ ಸುಮಾರು 1 ಕಿಲೋಮೀಟರ್ ನಷ್ಟು ಇದೇ ರೀತಿಯಾದಂತ ಒಂದು ಕ್ರೌಡ್ ಇದೆ. ಅಂದ್ರೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಚಿಕ್ಕಪೇಟೆ ರಸ್ತೆಯಲ್ಲಿ ಇರುವಂತ ಒಂದು ಸಂಪೂರ್ಣವಾದಂತ ಅಂಗಡಿ ಮುಂಗಟ್ಟುಗಳ ಮುಂದೆ ಜಮಾಯಿಸಿರುವಂತದ್ದು. ಕೇವಲ ಚಿಕ್ಕಪೇಟೆ ರಸ್ತೆ ಅಷ್ಟೇ ಅಲ್ಲ, ಈ ಕಡೆ ಟೌನ್ ಹಾಲ್ಗೆ ಹೋಗುವಂತ ರಸ್ತೆಯನ್ನು ಕೂಡ ಗಮನಿಸ್ತಾ ಇರಬಹುದು ನೀವು. ಸರ್ಕಲ್ ಇಂದ ಬಲಭಾಗಕ್ಕೆ ಇರುವಂತದ್ದು ಟೌನ್ ಹಾಲ್ಗೆ ಹೋಗುವಂತ ರಸ್ತೆ, ಆ ಒಂದು ಟೌನ್ ಹಾಲ್ಗೆ ಹೋಗುವಂತ ರಸ್ತೆಯ ಎರಡೂ ಬದಿಗಳಲ್ಲಿಯೂ ಕೂಡ ಅಷ್ಟೇ ಗಮನಿಸ್ತಾ ಇರಬಹುದು, ಸಾವಿರಾರು ಜನರು ಈ ಒಂದು ಅಂಗಡಿ ಮುಂಗಟ್ಟುಗಳ ಮುಂದೆ ಈ ಒಂದು ಹೂವಾಗಿರ್ಬೋದು, ಹಣ್ಣಾಗಿರ್ಬೋದು ಅಥವಾ ಬೇರೆ ಇನ್ನಿತರ ವಸ್ತುಗಳನ್ನ ಖರೀದಿ ಮಾಡೋಕೆ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ನಾವು ಹೇಳೋದಾದ್ರೆ ಯಾವುದೇ ಒಂದು ಹಬ್ಬ ಅಂತ ಬಂದಂತ ವೇಳೆಯಲ್ಲಿ ಕೇರ್ ಮಾರ್ಕೆಟ್ ನಲ್ಲಿ ಇದೇ ರೀತಿ ಅಂತ ಜನಜಂಗುಳಿ ಇರುತ್ತೆ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈಗ ವರಮಹಾಲಕ್ಷ್ಮಿ ಹಬ್ಬ ಇರುವಂತ ಒಂದು ಕಾರಣಕ್ಕೋಸ್ಕರ ಹೂವು ಮತ್ತು ಹಣ್ಣನ್ನ ಖರೀದಿ ಮಾಡೋದ್ರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಪರ್ಚೇಸ್ ಅನ್ನು ಕೂಡ ಮಾಡ್ತಾ ಇದ್ದಾರೆ ಪೃಥ್ವಿ. ಓಕೆ ಮಂಜು, ಎಸ್ ಇದು ಬೆಂಗಳೂರಿನ ಕೆಆರ್ ಮಾರ್ಕೆಟ್ ನ ಪರಿಸ್ಥಿತಿ, ಇನ್ನ ಹುಬ್ಬಳ್ಳಿಯಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಬೆಂಗಳೂರಿನಲ್ಲಂತೂ ಎಲ್ಲಾ ಕೊರೋನಾ ರೂಲ್ಸ್ ಗಳು ಕೂಡ ಬ್ರೇಕ್ ಆಗಿದೆ, ಜನ ಕಂಪ್ಲೀಟ್ ಆಗಿ ಮೈ ಮರ್ತಾ ಇರುವಂತದ್ದು ಆ ದೃಶ್ಯಾವಳಿಗಳಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ. ನಾ ಹುಬ್ಬಳ್ಳಿಯಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ ಪೃಥ್ವಿರಾಜ್, ಒಂದರ್ಥದಲ್ಲಿ ಹುಬ್ಬಳ್ಳಿಯಲ್ಲೂ ಸಹ ಅದೇ ಪರಿಸ್ಥಿತಿ ಇದೆ. ಒಂದ್ ಕಡೆ ಹಬ್ಬದ ಸಂಭ್ರಮ ಇದ್ರೆ ಮತ್ತೊಂದು ಕಡೆ ಕೊರೋನಾ ಏನು ಮತ್ತಷ್ಟು ಆವರಿಸ್ತದೆ ಅನ್ನೋ ಒಂದು ಭೀತಿ ಸೃಷ್ಟಿಯಾಗಿದೆ. ಈಗ ನಾವೀಗ ಸರಫ್ಕಟ್ಟ ಬಜಾರ್ ಮಾರ್ಕೆಟ್ ನಲ್ಲಿ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ಜನವೋ ಜನ, ಎಲ್ಲಿ ನೋಡಿದ್ರು ಸಹ ಜನಜಾತ್ರೆ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಏನು ಹೋಲ್ಸೇಲ್ ತರಕಾರಿ ಮಾರಾಟ ಮಾಡ್ತಾರೆ ಮತ್ತು ಹಣ್ಣು ಮಾರಾಟ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಬಹುತೇಕ ಜನ ಏನಿದೆ ಏನು ತರಕಾರಿ ಖರೀದಿಯಲ್ಲಿ ತೊಡ್ಕೊಂಡಿದ್ದಾರೆ. ಬಹಳಷ್ಟು ಜನ ಮಾಸ್ಕ್ ಹಾಕೊಂಡಿಲ್ಲ, ಬಹಳಷ್ಟು ಜನ ಸೋಷಿಯಲ್ ಡಿಸ್ಟೆನ್ಸ್ ಅಂತೂ ಇಲ್ಲವೇ ಇಲ್ಲ. ಒಟ್ಟಾರೆ ಏನು ಇಡೀ ಮಾರ್ಕೆಟ್ ನ ಚಿತ್ರಣ ನೋಡಿದಾಗ ಎಲ್ಲೂ ಸಹ ಏನು ಅಂದ್ರೆ ಬಹಳಷ್ಟು ಮ್ಯಾಕ್ಸಿಮಮ್ ಮಾಸ್ಕ್ ಹಾಕ್ಲಾರ್ದ ಜನನೇ ಕಾಣಿಸ್ತಾ ಇದ್ದಾರೆ ಮತ್ತು ಸೋಷಿಯಲ್ ಡಿಸ್ಟೆನ್ಸ್ ಅಂತೂ ಎಲ್ಲೂ ಕಾಣಿಸ್ತಾ ಇಲ್ಲ. ಏನಂದ್ರೆ ಒಂದು ಹಬ್ಬ ಆಚರಣೆ ಮಾಡ್ಲಿಕ್ಕೆ ಯಾರ್ದು ತಕರಾರು ಇಲ್ಲ. ಆದ್ರೆ ಏನ್ ನಾವು ಹಬ್ಬ ಮೈ ಮರೆತು ಏನು ಖರೀದಿಯಲ್ಲಿ ತೊಡ್ಕೊಂಡಿರೋದು ಒಂದ್ ರೀತಿಯಲ್ಲಿ ಆತಂಕ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ತಜ್ಞರು ಏನು 3ನೇ ಅಲೆ ಭೀತಿ ಬರ್ತದೆ ಅಂತ ಒಂದು ಸೂಚನೆ ಕೊಟ್ಟಂತ ಸಂದರ್ಭದಲ್ಲೂ ಸಹ ಜನ ಮೈ ಮರೆತು ಏನು ಖರೀದಿಯಲ್ಲಿ ತೊಡ್ಕೊಂಡಿದ್ದಾರೆ. ಒಂದ್ ಕಡೆ ಮಾರಾಟ ಮಾಡೋರು ಸಹ ಅದೇ ರೀತಿ ಇದ್ದಾರೆ, ಅದೇ ಹಾಗೆ ಖರೀದಿಯಲ್ಲಿ ತೊಡ್ಕೊಂಡವರು ಸಹ ಇದೇ ರೀತಿ ಇದ್ದಾರೆ. ಇಲ್ಲಿ ಏನಂದ್ರೆ ತರಕಾರಿ ಇರ್ಬೋದು ಮತ್ತು ಹೂವು ಹಣ್ಣು ಎಲ್ಲ ರೀತಿಯ ಏನು ವಸ್ತುಗಳ ಮಾರಾಟ ಖರೀದಿ ಮತ್ತು ಮಾರಾಟ ಭರಾಟೆಯಿಂದ ನಡೀತಾ ಇದೆ. ಒಟ್ಟಾರೆ ಏನಂದ್ರೆ ಇವತ್ತು ಈ ಹುಬ್ಬಳ್ಳಿಯ ಬಹುತೇಕ ಮಾರುಕಟ್ಟೆಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಎಲ್ಲೂ ನೋಡಿದ್ರು ಸಹ ಏನು ಖರೀದಿಯಲ್ಲಿ ಅಂದ್ರೆ ಕೊರೋನಾ ಮರೆತು ಜನ ಖರೀದಿಯಲ್ಲಿ ತೊಡ್ಕೊಂಡಿದ್ದಾರೆ ಪೃಥ್ವಿರಾಜ್. ಓಕೆ, ಥ್ಯಾಂಕ್ ಯು ಶಿವರಾಮ ಸುಂಡಿ, ಹಾಗೆ ಮಂಜುನಾಥ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ